ಯುವ ರೈತರಿಗೆ ನಮಸ್ಕಾರ. ಇವತ್ತೊಂದು ರಘುನಂದನ್ ಫಾರಮಲ್ಲಿ ಇದ್ದೀವಿ. ಈಗ ಒಂದು ಹಿಂದಿನ ಕಾಲದಲ್ಲೆಲ್ಲ ಒಂದು ಹಿಂದೂ ಸಂಸ್ಕೃತಿಯಲ್ಲಿ ಒಂದು ಮುರುಗಿನ ಒಂದು ವಾಹನ ಇತ್ತು. ಪ್ರತಿಯೊಬ್ಬರು ಒಂದು ಪೂಜೆ ಮಾಡ್ತಾರೆ. ದೇವರಿಗೆ ಮನುಷ್ಯಗೆ ಯಾವುದೋ ಒಂದು ಆದಾಯ ತಂದು ಕೊಡುತ್ತೆ. ಅದು ಎಲ್ಲ ಒಂದು ಮರ ಗಿಡ ಇರ್ಬೋದು, ಒಂದು ಕೋಳಿ ಇರ್ಬೋದು, ಕುರಿ ಇರ್ಬೋದು, ಆಮೇಲೆ ಮೇಕೆ ಇರ್ಬೋದು, ಹಸುಗಳಿರ್ಬೋದು, ಎಲ್ಲನೂ ಮನುಷ್ಯಗೆ ಯಾವ್ದು ಆದಾಯ ತಂದು ಕೊಡುತ್ತೆ ಎಲ್ಲನೂ ಒಂದು ದೇವ್ರ ಸ್ವರೂಪದಲ್ಲಿ ನೋಡ್ಬೋದು. ಅದೇ ರೀತಿ ಇವತ್ತು ರಘುನಂದನ್ ಸರ್ ಜೊತೆ ಇದ್ದೀವಿ. ಲಾಸ್ಟ್ ಇಯರ್ ಒಂದು ಡಾಕ್ಯುಮೆಂಟ್ರಿ ಮಾಡಿದ್ವಿ, 1 ವರ್ಷ ಆಯಿತು ಅಂತ ಕಾಣುತ್ತೆ ಒಂದು ಭೇಟಿಯಾಗಿ. ನಾನು ತುಂಬ ಜನಗಳಿಗೆ ಹೇಳ್ತೀನಿ ಈ ಥರ ಒಂದು ಅಗ್ರಿಕಲ್ಚರ್ ಬಗ್ಗೆ ಒಂದು ನಾಲೆಡ್ಜ್ ತೊಗೋಬೇಕಾಗುತ್ತೆ. ರಘುನಂದನ್ ಫಾರಮಲ್ಲಿ ಇವತ್ತೊಂದು ಚಿಕ್ಕ ಮರಿಲಿ ನೋಡಿದ್ವಿ, ದೊಡ್ಡದು ನೋಡಿರಲಿಲ್ಲ. ಅದಕ್ಕೆ ತುಂಬ ದಿನಗಳು ದೊಡ್ಡದು ತೋರಿಸೋಣ ನಮ್ಮ ಹೈಬ್ರಿಡ್ ಕೋಳಿಗಳನ್ನ ಅಂತೇಳಿ ಒಂದು ಬಾಯ್ಲರ್ ಕೋಳಿ ಬಗ್ಗೆ ಮಾತಾಡೋ ರಘುನಂದನ್ ಸರ್ ನಮಸ್ತೆ. ಒಂದು ಸ್ವಲ್ಪ ನಿಮ್ಮೊಂದ್ಸಲ ಎಲ್ಲರೂ ನೋಡಿದ್ದಾರೆ ಕರ್ನಾಟಕದಿಂದ, ಇನ್ನೊಂದು ಸಲ ಪರಿಚಯ ಮಾಡ್ಕೊಟ್ಬಿಡಿ ನಿಮ್ಮ ಬಗ್ಗೆ. ನಾನು ರಘುನಂದನ್ ಅಂತ ಐಬಿ ಪೋಲ್ಟ್ರಿ ಫಾರಮಲ್ಲಿ ನಾನು ಮರ್ಜಾಗಿದ್ದೀನಿ. ನಮಗೆ ಅದನ್ನು ಯಾಕಂದರೆ ನಮಗೆ ಸಣ್ಣ ಮರಿಲಿ ಬಂದು ನೀವು ನೋಡ್ಕೊಂಡು ಹೋಗಿದ್ದು. ಈಗ ದೊಡ್ಡ ಮರಿ ದೊಡ್ಡದಾದ್ಮೇಲೆ ಬಂದಿದ್ದೀರಿ. ಈಗ ಇವತ್ತು 34 ದಿವಸ ಆಗಿದೆ. ಇನ್ನೊಂದು 3 ಡೇಸಲ್ಲಿ ಲಿಫ್ಟಿಂಗ್ ಮಾಡ್ತಾರೆ. ಇನ್ನು ಈಗ ಆಗಬೇಕು ಈಗ ಅಂತಾನೆ ಆಗ ಅಷ್ಟಗಳಲ್ಲಿ ಕಾಣ್ತಿತ್ತು. ಈಗ ಪೂರ್ತಿ ಶೆಡ್ಡಲ್ಲೇ ಕಾಣ್ತದೆ. ಏನು ಎಲ್ಲ ಹೇಳ್ತಾರೆ ಟೈಟ್ ಆಗಿಬಿಡ್ತದೆ, ಅದಾಗ್ಬಿಡ್ತದೆ ಇದಾಗ್ಬಿಡ್ತದೆ ಅಂತ. ನಮ್ಮ ಈಗ ಮಾಡ್ತಾ ಇದೀವಲ್ಲ ರ್ಯಾಕಿಂಗ್ ಮಾಡೋದು ಸೇಮ್ ಈ ರೀತಿ ಮಾಡ್ಕೊಂಡು ಸಾಕು ಗೂಳ್ನಂಗೆ ಇರ್ತದೆ. ಯಾಕಂದ್ರೆ ಫ್ಯಾನ್ ರನ್ ಆಯ್ತಾ ಇರೋ ತಕ್ಷಣ ಅಷ್ಟು ಗಾಳಿ ಆಡ್ತಾ ಇರೋ ದಶೆಯಿಂದ ಏನಾಗಲ್ಲ. ಸರ್ ಈಗ ಒಂದು ಎಷ್ಟು ಸಾವಿರ ಕೋಳಿ ಇದ್ದಾವೆ, ಎಷ್ಟು ಲಕ್ಷ ರೂಪಾಯಿಂದು ಮಾಲಿದೆ ಇದರಲ್ಲಿ? ಸರ್ ಇದು 16,000 ಕೋಳಿ ಇದೆ ಸರ್. ಈಗ ಇವತ್ತಿನ ರೇಟು ಇದೆಲ್ಲ ಬಿಟ್ಟು ಒಂದು 116 ರೂಪಾಯಿ ಇದೆ ಇವತ್ತು ರೇಟು. ಇವ್ರು ಕಟಿಂಗ್ ಚಾರ್ಜ್ ಅದು ಇದೆ ಕೊಟ್ಟು 100 ರೂಪಾಯಿ ನಿಂತ್ಕೊತದೆ ಸರ್. ಈಗ ಒಂದು 40 ಟನ್ ಬರ್ತದೆ ಸರ್. 40 ಟನ್ 40,000 ಕೆಜಿ 40,000 ಕೆಜಿ ಬರ್ತದೆ. 40,000 ಕೆಜಿ ಇಂಟು 100 ಅಂತಾರೆ 40 ಲಕ್ಷ ರೂಪಾಯಿ ಆಯ್ತು. ಈಗ 40 ಲಕ್ಷ ರೂಪಾಯಿ ನಮ್ಮ ಮೇಲೆ ಹಾಕಿ ಅವ್ರು ಬಿಟ್ಟಿರ್ತಾರೆ ಈಗ ಬಂಡವಾಳನ. ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಕರೆಂಟ್ ಹೋಗಿದ್ ಬಂದ್ರೆ ನೀವು ನೋಡಿದ್ರೆ ಜನರೇಟರ್ ಟಕ್ ಅಂತ ಎತ್ಕೋತು. ಇದು ಇಲ್ದೇವರ ಅರ್ಧ ಗಂಟೆಲೆಲ್ಲ ಇದಾಗ್ಬಿಡ್ತದೆ. ಅರ್ಧ ಗಂಟೆಲೆಲ್ಲ ಸ್ಮಾರ್ಟಾಲಿಟಿ ಬಂದ್ಬಿಡ್ತದೆ. ಯಾಕಂದ್ರೆ ಉಸಿರಾಡೋಕ್ಕೆ ಜಾಗ ಸಿಗಲ್ಲ, ಉಸಿರು ಸಿಗಲ್ಲ ಅಷ್ಟು ಪ್ರಾಣಿಗಳು. ಆದಷ್ಟು ಜನರೇಟರ್ಗಳೆಲ್ಲ ನೀಟಾಗಿ ಮಡಿಕೊಂಡು ಇದು ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ ಸರ್. ಯಾಕಂದರೆ ನಮಗೀಗ ಈಗ ಸದ್ ಬಿಲ್ ಆದರೆ ಸ್ವಲ್ಪ ಹೆಚ್ಚು ಒಂದು 4-4 ಲಕ್ಷ ಗಂಟ 480 ಗಂಟು ಬಿಲ್ ಆಗಬೇಕು ಅಂದ್ಕೊಂಡಿದ್ದೀವಿ ನಾವು. FCR ಎಲ್ಲ ಉಳಿಸಿದ್ವಿ ನಮ್ಮ ಕೈಲಿ ಎಷ್ಟಾಗುತ್ತೆ ಫುಡ್ ಕನ್ಸಂಪ್ಷನ್ ಕಮ್ಮಿ ಫುಡ್ ಕೊಟ್ಟು ದಪ್ಪ ಮಾಡೋಂಗೆ ಎಲ್ಲ ಮಾಡಿದ್ವಿ. ಯಾಕಂದ್ರೆ ಅದು ಅದಕ್ಕೆ ಎನಿ ಟೈಮು ಫುಡ್ನೇ ಕೊಟ್ಬಿಟ್ರೆ ಫೀಡ್ ಮೋಷನ್ ಆಗೋಯ್ತದೆ. ಅದು ಊಟಕ್ಕೆ ನಾವು ಮಧ್ಯಾಹ್ನ ಸಾಯಂಕಾಲ ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ಕೊಂಡು ಫುಡ್ಡು ಎಷ್ಟು ಉಳಿಸ್ತೀವಿ ನಮ್ಗೆ ಅಷ್ಟು ದುಡ್ಡು ಜಾಸ್ತಿ ಸಿಗ್ತದೆ. ಅದು ನಮಗೆ ಫುಡ್ಡು ಸುಮ್ಮನೆ ಐತೆ ಹಾಕ್ಕೊಡ್ತಾರೆ ಕಂಪ್ನಿಯವರು ಅಂತ ಹಾಕೊಂಡು ಬಂದ್ಬಿಟ್ರೆ ಅದೇ ಮಾಡಿ ತಿಂತದೆ. ತಿಂದಾದ್ಮೇಲೆ ಆರೋಗ್ಯ ಆಗಿದ್ರೆ ಹಂಗೆ ಹೋಗ್ಬಿಡ್ತದೆ. ನಾವು ಹೆಂಗೆ ಬೇದಿ ಹೆಂಗೆ ಹೋಗ್ಬಿಡ್ತದೆ ಹಂಗೆ ಹೋದಾಗ ತಿಂದದ ಫುಡ್ಡು ಹೋಟೆಲ್ ಜೀರ್ಣ ಆಗದೆ ಆದ್ಮೇಲೆ ಶಕ್ತಿ ಬರೋಲ್ಲ. ಹಂಗಾದಾಗ ವೆಯ್ಟ್ ಬಂದಲ್ಲ. ವೆಯ್ಟ್ ಬೆಳೆದರೆ ಕಂಪ್ನಿಗೂ ಲಾಸು, ನಮಗೂ ಆದಾಯ. ಓಕೆ, ನಾವು ಒಂದು ರಘುನಂದನ್ ಹತ್ರ ಹೋಗ್ತಾರೆ. ಇವತ್ತೊಬ್ಬರು ಒಬ್ಬರು VIP ಪರ್ಸನ್ ಬರಬೇಕಿತ್ತು, ನಯನ್ ಸರ್ ಅಂತೇಳಿ. ಅವರು ಒಂದು ಫಾರ್ಮರ್, ಯಾರು ಒಂದು ಪೌಲ್ಟ್ರಿ ಶೆಡ್ ಯಾರು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ ಎಲ್ಲರೂ ರೈತರು ಚೆನ್ನಾಗಿ ಮಾಡಿರ್ತಾರೆ. ಅವ್ರ ಆದಾಯ ತಕ್ಕನಾಗಿ ಮಾಡಿರ್ತಾರೆ. ದುಡ್ಡಿರೋರು ಒಂದು ಸ್ವಲ್ಪ ದೊಡ್ಡದಾಗಿ ಮಾಡಿರ್ತಾರಲ್ವ ಸರ್. ಈಗ ದುಡ್ಡಿರೋರು AC ಬಸ್ಸಲ್ಲಿ ಓಡಾಡ್ತಾರೆ, ಟ್ರೈನಲ್ಲೂ ಓಡಾಡ್ತಾರೆ, ಮೀಡಿಯಂ ಕ್ಲಾಸಲ್ಲಿ ಓಡಾಡ್ತಾರೆ, ಒಂದು 5 ಕ್ಲಾಸಲ್ಲಿ ಮಾಡಿ ಸರ್. FCR ಉಳಿಸ್ಬೇಕಷ್ಟೇ. FCR ಫುಡ್ ಉಳಿಸ್ಬೇಕು, ಫುಡ್ ಉಳಿಸಿ ದಪ್ಪ ಮಾಡಬೇಕು. ಯಾಕಂದರೆ ತುಂಬ ಒಂದು ಎಲ್ಲೇ ಮಾಡಿ ಒಂದು ಅಗ್ರಿಕಲ್ಚರ್ ಮಾಡಿ ಒಂದು 10 ಕಡೆ ಸುತ್ತಿ ಯಾವ ಥರ ಇದಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟ್ ಆಯಿತು, ಎಷ್ಟು ಫೀಟು, ಇದು ಏನಕ್ಕೆ ನೀರು ಬೇಕು, ನಾವು ಏನೇ ವೀಡಿಯೋದಲ್ಲಿ ಹೇಳಿದರೆ ನೀವು ವಿಸಿಟ್ ಮಾಡಲೇಬೇಕು. ವಿಸಿಟ್ ಮಾಡ್ತು ಅಂದರೆ ನಿಮಗೊಂದು ಪ್ರಾಪರ್ ನಾಲೆಡ್ಜ್ ಇರುತ್ತೆ. ಯಾಕೆ ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಇನ್ನೂ ಒಂದು ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋಣ ನಮ್ಮ ರಘುನಂದನ್ ಸರ್ ಹತ್ರ ಬನ್ನಿ.